ಈ ಧರಣಿ ಕನ್ನಡ ಪರಂಪರೆ ಕನ್ನಡ ಭಾಷೆ ಬಗ್ಗೆ ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಅವರು ಬರೆದು ಹರಿಕೃಷ್ಣ ಅವರ ಕಂಪೋಸಿಷನ್ ಇರುವ ಹಾಡನ್ನು ಮೈಸೂರಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀವಿ. ಹೇಗೆ ಬಿಡುಗಡೆ ಮಾಡಬೇಕು ಅನ್ನೋದು ಎಕ್ಸ್ಕ್ಲೂಸಿವ್ ಆಗಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರದ್ದೇ ನಿರ್ಧಾರ. ನಾನು ಕೂಡ ನಿರ್ಮಾಪಕಿಯಾಗಿ ಎಲ್ಲರೂ ಅವ್ರ ಸ್ನೇಹಿತರು ಎಲ್ಲರೂ ತುಂಬ ಒತ್ತಡ ಹಾಕಿದ್ವಿ, ಸರ್ ನಾವೊಂದು ಈವೆಂಟ್ ಮಾಡೋಣ ಹೀಗೆ ಬೇಡ ಅಂತ. ಅವರು ಪಟ್ಟ ಹಠ ನಾನು ಒಪ್ಪೋದಿಲ್ಲ, ಇದೇ ಕ್ರಮದಲ್ಲೇ ಆಗಬೇಕು, ಹೀಗೆ ಆಗಬೇಕು, ಯಾರಿಗೂ ತೊಂದರೆ ಕೊಡೋದಲ್ಲ, ಬಟ್ ಒಂದು ಅರ್ಧ ಗಂಟೆ ಸಮಯ ಅವ್ರು ರೋಡ್ ಬ್ಲಾಕ್ ಆಗಬೇಕು, ನನ್ನ ಅಭಿಮಾನಿಗಳ ಮಧ್ಯನೇ ಆಗಬೇಕು. ಅವ್ರು ಸೆಲೆಬ್ರಿಟೀಸ್ ಅಂತಲೇ ಕರೀತಾರೆ ಎಲ್ಲ ಅವರ ಅಭಿಮಾನಿಗಳನ್ನು, ಅವ್ರ ಮಧ್ಯನೇ ಆಗಬೇಕು. ನಾನು ಯಾವ ಬದಲಾವಣೆನೂ ಮಾಡಲ್ಲ, ನನ್ನನ್ನು ನೀವು ಕನ್ವಿನ್ಸ್ ಮಾಡೋಕ್ಕೆ ಹೋಗಬೇಡಿ ಅಂತ ಕಠಿಣವಾಗಿ ಹೇಳಿದ್ದಂಥದ್ದು. ನಾನು ತುಂಬ ಸಲ ಕೇಳಿದೆ, ಸಾಫ್ಟಾಗಿ ಕೇಳಿದೆ, ಬೇರೆ ಥರ ಕೇಳಿದೆ, ಎಲ್ಲ ಥರನೂ ಪ್ರಯತ್ನ ಪಟ್ಟೆ. ಸೊ ಹೀ ಡಿಂಟ್ ಅಗ್ರಿ. ಸೊ ಅವ್ರು ಹೇಗೆ ಅಂದ್ಕೊಂಡಿದ್ದಾರೋ ಆ ಥರನೇ ಇಲ್ಲಿ ವ್ಯವಸ್ಥೆ ಮಾಡಿಸಿದ್ದಾರೆ. ಎಲ್ಲ ಅಭಿಮಾನಿಗಳು ಇರ್ತಾರೆ, ಅವರು ಸಿನಿಮಾ ನೋಡೋರು, ಅವ್ರ ಮಧ್ಯೆ ನಾನು ಬಿಡುಗಡೆ ಮಾಡಬೇಕು ಅನ್ನೋವಂಥದ್ದು ಅಲ್ಲ. ಅವರಲ್ಲಿ ಯಾರು ಈಗಾಗಲೇ ಅವ್ರು ಹೇಳಿದಾಗೆ ಬಂದು ಬಿಡುಗಡೆ ಮಾಡ್ತಾರೆ. ನಮ್ಮ ಕನ್ನಡ ಫೇಸ್ಬುಕ್ ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಫಾರ್ ಮೋರ್ ಅಪ್ಡೇಟ್ಸ್ ಕ್ಲಿಕ್ ಆನ್ ದ ಬೆಲ್ ಐಕನ್. ನಮ್ಮ ಕನ್ನಡ ಡಿಜಿಟಲ್ ಮೀಡಿಯಾ.